ನಾವು ಯಾವುದೇ ವೆಜ್ ರೆಸಿಪಿ ಆಗಲಿ ಅಥವಾ ನಾನ್ ವೆಜ್ ರೆಸಿಪಿ ಆಗಲಿ, ಟೇಸ್ಟ್ ಇನ್ನೂ ಹೆಚ್ಚು ಮಾಡೋದಕ್ಕೆ ನಾವು ಗರಂ ಮಸಾಲನ ಹಾಕೊಂಡೇ ಹಾಕೊತೀವಿ. ಅದಕ್ಕಾಗಿ ಮನೆಯಲ್ಲೇ ಈಸಿಯಾಗಿ ಗರಂ ಮಸಾಲನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಹಾಗೆ ಪಲಾವ್ಗಾಗಲಿ, ಬಿರಿಯಾನಿಗಾಗಲಿ, ಮತ್ತು ನಾವು ಡೈಲಿ ರೊಟ್ಟಿ ಚಪಾತಿಗೆ ಆಗಲಿ ಮಾಡ್ಕೊಳ್ಳೋವಂಥ ಗೊಜ್ಜುಗಳಿಗೆ ಸಹ ಒಂದೇ ಒಂದು ಸ್ಪೂನ್ ಗರಂ ಮಸಾಲನ ಹಾಕಿ ನೋಡಿ ಎಷ್ಟು ಟೇಸ್ಟ್ ಚೇಂಜ್ ಆಗುತ್ತೆ ಅಂತ. ಅಷ್ಟು ಸಖತ್ತಾಗಿ ಬರುತ್ತೆ. ಯಾವುದೇ ಥರ ಕಲರ್ ಆಗಲಿ ಕೆಮಿಕಲ್ಸ್ನ ಬಳಸದೆ 6 ತಿಂಗಳವರೆಗೂ ಸ್ಟೋರ್ ಮಾಡಿ ಇಡ್ಬೋದು. ಗರಂ ಮಸಾಲ ಮಾಡೋದಕ್ಕೆ 3-4 ಮೇನ್ ಇಂಗ್ರೀಡಿಯೆಂಟ್ಸ್ ಕೂಡ ಹೇಳಿದ್ದೀನಿ. ಒಂದು ವೇಳೆ ನಿಮಗೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಸಿಕ್ಕಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಬನ್ನಿ ಇವಾಗ ತಡ ಮಾಡದೆ ವಿಡಿಯೋ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ನಿಂದ ನಮ್ಮಂತಹ ಚಿಕ್ಕ ಚಿಕ್ಕ ಚಾನಲ್ಸ್ಗಳಿಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಬನ್ನಿ ಇವಾಗ ನೋಡೋಣ ಈ ಗರಂ ಮಸಾಲ ಹೇಗೆ ಮಾಡೋದು ಅಂತ. ನೀವು ಎಲ್ಲ ಅಳತೆನೂ ಕೂಡ 1 ಟೇಬಲ್ ಸ್ಪೂನ್ ಅಳತೆನಲ್ಲಿ ತೊಗೊಳ್ಳಿ. ಮೊದಲಿಗೆ ಸ್ಟೌವ್ ಆನ್ ಮಾಡ್ಕೊತಿಲ್ಲ ನಾನು ಇವಾಗ. ಫಸ್ಟು ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ತೊಗೋಬೇಕು ಅಂತ ಈ ಬಾಣಲಿಗೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಗರಂ ಮಸಾಲದಲ್ಲಿ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದು ಧನಿಯಾ ಬೀಜನೇ ಹಾಕೋಬೇಕು. 10 ಚಮಚದಷ್ಟು ಧನಿಯಾ ಬೀಜನ ತೊಗೊಂಡಿದ್ದೀನಿ. ಧನಿಯಾ ಬೀಜ ಎಷ್ಟು ತೊಗೊಂಡಿದ್ವೋ ಅದರ ಅರ್ಧದಷ್ಟು ಅಂದರೆ 5 ಸ್ಪೂನಷ್ಟು ಜೀರಿಗೆ ಹಾಕೋಬೇಕು. ಒಂದು ಸ್ಪೂನಷ್ಟು ಕಾಳು ಮೆಣಸು, 20 ಲವಂಗ, 4 ಅನಾನಸ್ ಹೂ, 3 ಮರಾಠಿ ಮೊಗ್ಗು, ಚಕ್ಕೆ 8 ಪೀಸಸ್ಸು, 20 ಪೀಸಸ್ಸು ಹಸಿರು ಏಲಕ್ಕಿ, ಹಾಗೆ ಕಪ್ಪು ಏಲಕ್ಕಿ 5. ಇದು ಈ ಮಸಾಲೆಗೆ ಇಂಪಾರ್ಟೆಂಟ್, ಹಾಕೊಳ್ಳೇಬೇಕು ಈ ಕಪ್ಪು ಏಲಕ್ಕಿ. ಚೂರು ಮೆಂತ್ಯ ಕಾಳು. ಈ ಮೆಂತ್ಯ ಕಾಳನ್ನು ಇದನ್ನು ಜಾಸ್ತಿ ಹಾಕೋಬಾರ್ದು, ಕಹಿ ಆಗುತ್ತೆ, ನೋಡಿಕೊಂಡು ಚೂರು ಹಾಕೋಬೇಕು. 4 ಪೀಸಸ್ಸು ಜಾಕಾಯಿ ಹಾಕೋಬೇಕು. ಇದು ಹಾಕೊಳ್ಳೋದ್ರಿಂದ ಡೈಜೆಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಜಾಯಿಪತ್ರೆ 3 ಸಣ್ಣದ್ದು, ಇದನ್ನು ಕೂಡ ಜಾಸ್ತಿ ಹಾಕೋಬಾರ್ದು, ಇದು ತುಂಬ ಸ್ಟ್ರಾಂಗ್ ಇರುತ್ತೆ, ಒಗ್ಗರು ಬರುತ್ತಲ್ಲ ಆ ಥರ ಇರುತ್ತೆ. ಹೆಲ್ತ್ಗೆ ಮಾತ್ರ ತುಂಬಾ ಒಳ್ಳೆಯದು ಇದು. ಈ ಒಂದು ಇಂಗ್ರೀಡಿಯೆಂಟ್ಸ್ ನೀವೇನಾದರೂ ಜಾಸ್ತಿ ಹಾಕ್ಕೊಂಡ್ರೆ ಗರಂ ಮಸಾಲದು ಟೇಸ್ಟೇ ಹಾಳಾಗೋಗುತ್ತೆ. ಶುಂಠಿ ಪುಡಿ ಇದ್ದರೆ ಹಾಕ್ಕೊಳ್ಳಿ. ಇನ್ ಕೇಸ್ ಶುಂಠಿ ಕಮ್ಮಿ ರೇಟ್ ಇದ್ದಾಗ ಈ ಥರ ತಂದು ಬಿಸಿಲಲ್ಲಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡ್ರೆ, ಟೀ ಮಾಡಬೇಕಾದ್ರೆ ಆಗಲಿ, ಇಲ್ಲ ಈ ಥರ ಮಸಾಲೆ ಪೌಡರ್ಗಳನ್ನ ರೆಡಿ ಮಾಡ್ಕೊಳ್ಬೇಕಾದ್ರೆ ತುಂಬಾ ಯೂಸ್ ಆಗುತ್ತೆ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ 5 ರೂಪಾಯಿಗೆಲ್ಲ ಒಣ ಶುಂಠಿ ಸಿಗುತ್ತೆ, ಅದನ್ನು ತಂದು ಕುಟ್ಟಿ ಪುಡಿ ಮಾಡಿಕೊಂಡು ಕೂಡ ಹಾಕೋಬೋದು. ಒಂದು ಟೇಬಲ್ ಸ್ಪೂನ್ ಕಸ್ತೂರಿ ಮೆಂತ್ಯ ಹಾಕೊತಾ ಇದ್ದೀನಿ. ಇವಾಗ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ ಮೇಲೆ ಇವಾಗ ನಾನು ಸ್ಟೌವ್ನ ಆನ್ ಮಾಡ್ಕೊತಾ ಇದ್ದೀನಿ. ಅದು ಲೋ ಫ್ಲೇಮ್ನಲ್ಲಿ ಬಿಸಿ ಮಾಡ್ತಾ ಇರೋದು. ಹೈ ಫ್ಲೇಮ್ನಲ್ಲಿ ಇಟ್ಟರೆ ಎಲ್ಲ ಕಪ್ಪಾಗಿಬಿಡುತ್ತೆ. ಕೆಲವರು ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಹಾಕಿ ಬಿಸಿ ಮಾಡಿ ಇಟ್ಕೊತಾರೆ. ನಾನು ಮಾತ್ರ ಪೂರ್ತಿ ಎಲ್ಲ ಒಂದೇ ಸಲ ಹಾಕ್ಕೊಂಡು ಬಿಸಿ ಮಾಡ್ತಾ ಇದ್ದೀನಿ. ತುಂಬಾ ಉರಿಯೋದಕ್ಕೆ ಹೋಗೋದು ಬೇಡ, ಇಲ್ಲಾಂದರೆ ಇದೆಲ್ಲ ಹಾಗೆಯೇ ಒಂದು ತಟ್ಟೆಗೆ ಹಾಕಿ ಬಿಸಿಲಿನಲ್ಲಿ ಒಣಗಿಸಿ ಒಂದು ದಿನ ನಂತರ ಪುಡಿ ಮಾಡ್ಬೋದು. ಜಾಸ್ತಿ ಉರಿಯೋದೇವು ಬೇಡ, ಸುಮ್ಮನೆ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಈ ಚಕ್ಕೆ ಲವಂಗ ಮಾತ್ರ ಸ್ವಲ್ಪ ಟೈಮ್ ಹಿಡಿಯುತ್ತೆ ಬಿಸಿ ಆಗೋದಕ್ಕೆ, 2-3 ನಿಮಿಷ ಉರಿದರೆ ಸಾಕು ಅದು ಲೋ ಫ್ಲೇಮ್ನಲ್ಲಿ. ಈಗ ನಿಧಾನವಾಗಿ ಬಿಸಿ ಮಾಡ್ಕೊತಿದ್ರೆ ಒಳ್ಳೆ ಪರಿಮಳ ಬರ್ತಾ ಇದೆ. ಈ ರೀತಿ ಆದ್ಮೇಲೆ 1 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು. ಒಂದು ತಟ್ಟೆಗೆ ಹಾಕೊತಾ ಇದ್ದೀನಿ ಇವಾಗ. ಅದೇ ಬಾಣಲಿನಲ್ಲಿ ಬಿಟ್ಟರೆ ಬೇಗನೆ ತಣ್ಣಗೆ ಆಗೋದಿಲ್ಲ. ಹಾಗೆ ನೀವು ಇದನ್ನು ಫ್ಯಾನ್ ಕೆಳಗಡೆ ಕೂಡ ತಣ್ಣಗಾಗೋದಕ್ಕೆ ಬಿಡಬೇಡಿ, ಅದು ಮೆತ್ತಗೆ ಆಗೋಗ್ಬಿಡುತ್ತೆ. ಸೊ ಹಾಗೆಯೇ ಇದು ನ್ಯಾಚುರಲ್ ಆಗಿ ಕೂಲ್ ಡೌನ್ ಆಗೋದಕ್ಕೆ ಬಿಡೋಣ.
ನೆಕ್ಸ್ಟ್ ಅದೇ ಪ್ಯಾನ್ಗೆ ನಾನು 7 ಗುಂಟೂರು ಮೆಣಸಿನ್ಕಾಯಿನ ಹಾಕೊತ ಇದ್ದೀನಿ, 7 ಬ್ಯಾಡಿಗೆ ಮೆಣಸಿನ್ಕಾಯಿ, 5 ಸಣ್ಣ ಸಣ್ಣ ಸೈಜ್ದು ಪಲಾವ್ ಎಲ್ಲನ ಮುರಿದ್ಬಿಟ್ಟು ಹಾಕೊತ ಇದ್ದೀನಿ. ಧನಿಯಾ ಬೀಜ, ಒಣಮೆಣಸಿನ್ಕಾಯಿ, ಜೀರಿಗೆ ಈ 3 ಇನ್ಗ್ರೀಡಿಯೆಂಟ್ಸು ಮೇನ್ ಇನ್ಗ್ರೀಡಿಯೆಂಟ್ಸ್ ಆಗುತ್ತೆ ಗರಂ ಮಸಾಲ ಪೌಡರ್ ಮಾಡೋದಕ್ಕೆ. ಈ 3 ಇನ್ಗ್ರೀಡಿಯೆಂಟ್ಸ್ನ ಜಾಸ್ತಿ ಪ್ರಮಾಣದಲ್ಲಿ ಹಾಕೋಬೇಕು, ಇನ್ನು ಮಿಕ್ಕಿದ್ದು ಮಾತ್ರ ಕಡಿಮೆ ಕ್ವಾಂಟಿಟಿನಲ್ಲಿ ಕೂಡ ನೀವು ಹಾಕೋಬೋದು. ಇದು ಸಹ ಒಂದು ಚೂರು ಕಪ್ಪಾಗಬಾರ್ದು, ಲೋ ಫ್ಲೇಮ್ನಲ್ಲೇ ಬಿಸಿ ಮಾಡ್ಕೊತ ಇದ್ದೀನಿ ನೋಡಿ. ಅಷ್ಟೇ, ಈಗ ಇದನ್ನು ಒಂದು ತಟ್ಟೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತ ಇದ್ದೀನಿ. ಈಗ ಇದಕ್ಕೆ ಕರಿಬೇವನ್ನು ಹಾಕೊತ ಇದ್ದೀನಿ. ಇದನ್ನು ಕೂಡ ಬಿಸಿ ಮಾಡಿಕೊಂಡು ಕೂಡ ನೀವು ಹಾಕೋಬೋದು, ಇಲ್ಲ ಒಣಗಿಸ್ಕೊಂಡು ಹಾಕೋಬೋದು. ಮಸಾಲೆ ಎಲ್ಲ ಕಂಪ್ಲೀಟ್ ತಣ್ಣಗಾದ ಮೇಲೆ ಮಿಕ್ಸಿನಲ್ಲಿ ಹಾಕೋಬೇಕಾಗುತ್ತೆ. ಮೊದಲು ನಾನು ದೊಡ್ಡ ದೊಡ್ಡ ಇಂಗ್ರೀಡಿಯೆಂಟ್ಸ್ ಅಂದರೆ ಚಕ್ಕೆ, ಅನಾನಸ್ ಹೂ, ಒಣಮೆಣಸಿನ್ಕಾಯಿ ಮೊದಲು ಇದನ್ನು ಹಾಕಿ ಗ್ರೈಂಡ್ ಮಾಡ್ಕೊತೀನಿ. ಇನ್ನು ಉಳಿದಿದ್ದು ನೆಕ್ಸ್ಟು ಬ್ಯಾಚ್ಗೆ ಹಾಕೊತ ಇದ್ದೀನಿ. ನಾನು ಸಣ್ಣ ಮಿಕ್ಸಿ ಜಾರ್ಗೆ ಹಾಕೊತ ಇದ್ದೀನಿ, ಅದಕ್ಕೆ 2 ಸಲ ಗ್ರೈಂಡ್ ಮಾಡ್ಕೊತ ಇದ್ದೀನಿ. ಗರಂ ಮಸಾಲ ಯಾವಾಗಲೂ ಫೈನ್ ಪೌಡರ್ ಮಾಡ್ಕೋಬೇಕು, ತಿನ್ನಬೇಕಾದ್ರೆ ತರಿ ತರಿ ಸಿಗೋ ಥರ ಮಾಡ್ಕೋಬಾರ್ದು. ಈಗ ನೋಡಿ ಪುಡಿ ಮಾಡಿದ್ಮೇಲೆ ಮನೆ ಪೂರ್ತಿ ಘಮ ಘಮ ಪರಿಮಳ ಬರ್ತಾ ಇದೆ. ಘಮ ಘಮ ಪರಿಮಳ ಬರುವ ಗರಂ ಮಸಾಲ ಪೌಡರ್ ರೆಡಿ ಆಯಿತು. ನಾವೇನಾದರೂ ಜಾಸ್ತಿ ಮಾಡಿಟ್ಕೊಂಡು ತುಂಬ ದಿನ ಸ್ಟೋರ್ ಮಾಡೋ ಥರ ಇದ್ದರೆ ಸ್ವಲ್ಪ ಉಪ್ಪು ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡಿ ಇಟ್ಟರೆ ಈ ಪೌಡರ್ ಏನೂ ಕೆಡೋದಿಲ್ಲ, ಹಾಗೆ ಹುಳುಗಳು ಬರೋದಿಲ್ಲ. ಅರಿಶಿನ ಮತ್ತು ಉಪ್ಪು ಬಂದು ಆ್ಯಂಟಿ ಬ್ಯಾಕ್ಟೀರಿಯಲ್ ಕ್ವಾಲಿಟಿ ಇರುತ್ತೆ. ಇದು ಹಾಕೊಳ್ಳೋದ್ರಿಂದ ಏನೂ ಹಾಳಾಗೋದಿಲ್ಲ. ಯಾವುದೇ ಪೌಡರ್ ಮಾಡ್ಕೋವಾಗ ನಾವು ತಕ್ಷಣ ಬಾಕ್ಸ್ಗೆ ಹಾಕಿ ರೆಡಿ ಮಾಡ್ಕೋಬಾರ್ದು. ದಿನ ಒಂದು 10 ನಿಮಿಷ ಆರಲಿಕ್ಕೆ ಬಿಡಬೇಕು, ಇಲ್ಲ ಅಂದರೆ ಬೇಗ ಮೊಗ್ಗು ಬಂದಂಗೆ ಆಗುತ್ತೆ, ಹಾಗೆ ಕಪ್ಪಾಗೋ ಥರ ಆಗುತ್ತೆ ಮಸಾಲ, ಹಾಗೆ ಬೇಗನೂ ಕೂಡ ಹಾಳಾಗುತ್ತೆ. ಸೊ ಒಂದು 10 ನಿಮಿಷ ಹಾಗೆ ಬಿಡ್ತಾ ಇದ್ದೀನಿ. ನಂತರ ನಾನು ಒಂದು ಬಾಕ್ಸ್ಗೆ ಹಾಕೊತ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಹೊರಗಡೆ ಎತ್ತಿಟ್ಕೊಂಡು ಉಳಿದಿದ್ದನ್ನ ಒಂದು ಸ್ಟೀಲ್ ಬಾಕ್ಸ್ಗೆ ಆಗಲಿ ಅಥವಾ ಗಾಜಿನ ಜಾರ್ಗೆ ಆಗಲಿ ಹಾಕೋಬೋದು. ಒಟ್ಟಿನಲ್ಲಿ ಗಾಳಿ ಹೋಗದಂತೆ ಬಾಕ್ಸ್ನಲ್ಲಿ ಹಾಕೊತ ಇದ್ದೀನಿ. ನೀಟಾಗಿ ನಾವು ಎತ್ತಿಟ್ಕೊಂಡ್ರೆ ಒಂದು 3 ತಿಂಗಳು ಅಥವಾ 6 ತಿಂಗಳವರೆಗೂ ಕೆಡೋದಿಲ್ಲ. ಫ್ರಿಜ್ನಲ್ಲಿ ಎತ್ತಿಟ್ಕೊಂಡ್ರೆ ಒಂದು ವರ್ಷದವರೆಗೂ ಕೂಡ ಅದು ಏನೂ ಹಾಳಾಗೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಗರಂ ಮಸಾಲ ಪೌಡರ್ ಹೇಗೆ ಮಾಡೋದು ಅಂತ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಈಸಿ ರೆಸಿಪಿಯೊಂದಿಗೆ. ಥ್ಯಾಂಕ್ ಯು.